ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಕಫದ ಸಮಸ್ಯೆ ಇರುವವರಿಗೆ ಈ ಒಂದು ಮನೆಮದ್ದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಅದಕ್ಕೆ ನಾನಿಲ್ಲಿ ಒಂದು ಅರ್ಧ ಭಾಗದಷ್ಟು ನೀರುಳ್ಳಿ, ಒಂದು ಹಿಪ್ಪಲಿಯನ್ನು ತೆಗೆದುಕೊಂಡಿದ್ದೇನೆ. ಮೊದಲಿಗೆ ನಾವು ನೀರುಳ್ಳಿಯನ್ನು ಜಜ್ಜಿಕೊಳ್ಬೇಕು. ಜಜ್ಜಿಕೊಂಡು ಅದರ ರಸವನ್ನು ತೆಗೆದುಕೊಳ್ಬೇಕು. ನೀರುಳ್ಳಿಯನ್ನು ಜಜ್ಜಿಕೊಳ್ಳುವಾಗ ಯಾವುದೇ ರೀತಿಯ ನೀರನ್ನು ಸೇರಿಸಲಿಕ್ಕೆ ಇಲ್ಲ. ಬರೀ ನೀರುಳ್ಳಿಯ ರಸವನ್ನು ಮಾತ್ರ ನಾವು ತೆಗೆದರೆ ಸಾಕು. ನೀರನ್ನು ಹಿಪ್ಪಲಿಯೊಂದಿಗೆ ಮಾತ್ರ ಸೇರಿಸಿಕೊಳ್ಳುವಂಥದ್ದು. ಇಲ್ಲಿ ನಾನು ಗಂಧ ತೆಗೆಯುವ ಕಲ್ಲನ್ನು ತೆಗೆದುಕೊಂಡಿದ್ದೇನೆ. ಮೊದಲು ಆ ಕಲ್ಲನ್ನು ನಾವು ನೀರಿನಿಂದ ಸ್ವಚ್ಛಗೊಳಿಸಬೇಕು. ಆನಂತರ ಸ್ವಲ್ಪ ಬಿಸಿ ನೀರನ್ನು ತೆಗೆದುಕೊಳ್ಬೇಕು. ಒಂದು ಹಿಪ್ಪಲಿಯನ್ನು ಕೂಡ ತೆಗೆದುಕೊಂಡಿದ್ದೇನೆ. ಇವಾಗ ನಾವು ಜಜ್ಜಿಟ್ಟಂಥ ನೀರುಳ್ಳಿಯ ರಸವನ್ನು ತೆಗೆದುಕೊಳ್ಳುವ. ಕೈಯಲ್ಲಿ ಕೂಡ ಹಿಂಡಿ ತೆಗಿಬೋದು. ಇಲ್ಲಿ ನಾನೊಂದು ಬಟ್ಟೆ ಇಟ್ಕೊಂಡು ಅದರ ಮುಖಾಂತರ ಹಿಂಡ್ತಾ ಇದ್ದೇನೆ. ಮಕ್ಕಳಿಗೂ ಕೂಡ ಇದನ್ನು ಕೊಡ್ಬೋದು, ಆದರೆ ಪ್ರತಿ ದಿವಸ ಬೆಳಿಗ್ಗೆ ಕೊಡಬೇಕು. ಇವಾಗ ನಾವು ಹಿಪ್ಪಲಿಯನ್ನು ಕೂಡ ತೆಗೆದುಕೊಳ್ಬೇಕು. ಇಲ್ಲಿ ನೋಡಿ, ಹಿಪ್ಪಲಿಯನ್ನು ಹಾಕಿದ್ದೇನೆ. ಈಗ ಹಿಪ್ಪಲಿಯನ್ನು ಸರಿಯಾಗಿ ತೆಗೆದುಕೊಳ್ಳುವ. ಹಿಪ್ಪಲಿಯನ್ನು ಒಂದು 5 ಸುತ್ತು ತೆಗೆದುಕೊಂಡ್ರೆ ಸಾಕಾಗ್ತದೆ. ತೇಯುವಾಗ ಬೇಕಿದ್ದಷ್ಟು ನೀರನ್ನು ಹಾಕ್ಕೊಂಡು ತೆಗೆದುಕೊಳ್ಳಿ, ಇಲ್ಲದ್ರೆ ಅದು ತೇಯಲಿಕ್ಕೆ ಸರಿಯಾಗೋದಿಲ್ಲ. ನೀರು ಹಾಕಿದರೆ ತುಂಬ ಚೆನ್ನಾಗಿ ಅದನ್ನು ತೆಗೆದುಕೊಳ್ಬೋದು. ತೆಗೆದುಕೊಂಡಂಥ ಹಿಪ್ಪಲಿಯನ್ನು ನಾವೀಗ ತೆಗೆದುಕೊಳ್ಬೇಕು. ಸ್ವಲ್ಪ ನೀರನ್ನು ಹಾಕಿಕೊಂಡು ತೆಗೆದುಕೊಳ್ಳಿ. ಇವಾಗ ನಾವು ತೆಗೆದುಕೊಂಡ ಹಿಪ್ಪಲಿಯನ್ನು ನೀರುಳ್ಳಿ ರಸದೊಂದಿಗೆ ಮಿಕ್ಸ್ ಮಾಡಿಕೊಳ್ಳುವ. ಒಂದು ಬೆರಳಿನ ಸಹಾಯದಿಂದ ಈ ರೀತಿಯಾಗಿ ತೆಗೆದುಕೊಂಡು ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಮಕ್ಕಳಿಗೆ ಕೊಡುವಾಗ ಸ್ವಲ್ಪ ಜೇನುತುಪ್ಪವನ್ನು ಹಾಕಿ ಕೊಡಿ. ಜೇನುತುಪ್ಪ ಹಾಕಿದರೆ ಕಫಕ್ಕೆ ತುಂಬ ಒಳ್ಳೆಯದು. ಮಕ್ಕಳ ಕಫಕ್ಕೆ ಅದು ಬೇಗನೆ ಕಡಿಮೆ ಆಗುತ್ತೆ. ಇದನ್ನು ದೊಡ್ಡವರು ಸಹ ಪ್ರತಿನಿತ್ಯ ತೆಗೆದುಕೊಳ್ಬೇಕು. ಆವಾಗ ಕಫದ ಸಮಸ್ಯೆ ಖಂಡಿತವಾಗಿ ನಿವಾರಣೆ ಆಗುತ್ತೆ. ಕೆಮ್ಮು ಎಲ್ಲ ಸ್ಟಾರ್ಟ್ ಆಗುವಾಗ ಈ ರೀತಿಯಾಗಿ ಮಾಡಿಕೊಳ್ಳಿ. ಖಂಡಿತವಾಗಿ ಇದರಲ್ಲಿ ರಿಸಲ್ಟ್ ಇದೆ. ಒಮ್ಮೆ ಇದನ್ನು ಕೂಡ ನೀವು ಟ್ರೈ ಮಾಡಿ. ನನ್ನ ಚಾನಲ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.